ಸ್ಥಾಯಿ ಕಾಲುವೆ ಜಾರಿಗಾಗಿ ರೈತರು ಕಳೆದ 13 ವರ್ಷಗಳಿಂದ ನಿರಂತರ ಹೋರಾಟ ಮನವಿ ಪತ್ರ ಗೆರಾವು ರಸ್ತೆ ರೋಕೋ ಪತ್ರ ಚಳವಳಿ ಚುನಾವಣಾ ಬಹಿಷ್ಕಾರ ಏನೇನೋ ಮಾಡಬೇಕು ಅವೆಲ್ಲ ಮಾಡಿ ಮುಗಿಸಿದ್ರು ಈ ಹೊಂಬ ಸರ್ಕಾರಗಳು ಕುಂಭಕರ್ಣ ನೀತಿಯಿಂದ ಏಳ್ತಿಲ್ಲ ಅಲ್ಲದೆ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಆರಂಭವಾಗಿ 1 ವರ್ಷ ಸಮೀಪಿಸುತ್ತಾ ಬಂತು ಆದರೆ ಈ ರೈತ ವಿರೋಧಿ ಸರ್ಕಾರಗಳು ಕ್ಯಾರೇ ಎನ್ನುತ್ತಿಲ್ಲ ಆದರೆ ನಾವು ಸುಮ್ಮನಾಗುವುದಿಲ್ಲ ಈ ಹೋರಾಟದಲ್ಲಿ ಗೆಲುವು ಇಲ್ಲದೆ ಸಾವು ಎಂದು ಸಿದ್ಧರಾಗಿದ್ದೇವೆಂದು ಫೈಎ ಕಾಲುವೆ ಹೋರಾಟ ಸಮಿತಿಯ ಅಧ್ಯಕ್ಷ ಬಸವರಾಜಪ್ಪ ಗೌಡಹಾರವ ಪೂರ್ತಮ ನೆಲವನ್ನ ಪ್ರಕಟಿಸಿದ್ದಾರೆ ನಿನ್ನೆಯಿಂದ ಆರಂಭವಾಗಿರುವ ಫೈಎ ನಾಲ ಜನಜಾಗೃತಿ ಅಭಿಯಾನದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು ಫೈಎ ನಾಲ ಯೋಜನೆಯ ಲಾಭ ಪಡೆಯುವ ಹಳ್ಳಿಗಳಾದ ಅಮೀನ್ಗಡ್ ಪಾಮನಕಲ್ಲೂರು ವಟ್ಟಗಲ್ ಬುದ್ದಿನಿ ಬಗಲಗುಡ್ಡ ತಲೆಕಾನು ಹೊಕ್ರಾನಿ ಬಪ್ಪೂರು ನಂಚಲದಿನ್ನಿ ಸೇರಿದಂತೆ ಸುಮಾರು 58 ಗ್ರಾಮಗಳಿಗೆ ತೆರಳಿ ಫೈಎ ನಾಲ ಯೋಜನೆಯ ಸಾಧಕ ಬಾಧಕಗಳ ಬಗ್ಗೆ ತಿಳಿಸಿ ಜಾಗೃತಗೊಳಿಸಿ ಹೋರಾಟಕ್ಕೆ ಬೆಂಬಲ ನೀಡುವಂತೆ ತಿಳಿಸುವ ಅಭಿಯಾನಕ್ಕೆ ಹೋರಾಟ ಸಮಿತಿಯ ರೈತ ಮುಖಂಡರು ಫೈಎ ಕಾಲುವೆ ಹೋರಾಟ ಸಮಿತಿ ಗೌರವಾಧ್ಯಕ್ಷ ತಿಮ್ಮನಗೌಡ ಚಿಲ್ಕರಾಗಿ ಅಧ್ಯಕ್ಷ ಬಸವರಾಜಪ್ಪ ಗೌಡ ಹರವಾಪುರ್ ಪ್ರಧಾನ ಕಾರ್ಯದರ್ಶಿ ನಾಗರೆಡ್ಡಿಪ್ಪ ದೇವರಮನಿ ಖಜಾಂಚಿ ಎನ್ ಶಿವನಗೌಡ ವಟಗಲ್ ಶಿವಕುಮಾರ ಜಹಾಗೀರ್ದಾರ್ ಪಾಮನಕಲ್ಲೂರು ಬಸವನಗೌಡ ಆನಂದಕಲ್ ಕುಶಪ್ಪ ಅಮೀನ್ಗಡ ಮುದುಕಪ್ಪ ಅಮೀನ್ಗಡ ಹುಚ್ಚಪ್ಪ ಮೇಟಿ ಅಮೀನ್ಗಡ ಅಮರಪ್ಪ ಹಡ್ಪದ ಅಮೀನ್ಗಡ ಭಾಗಿಯಾಗಿ ಮಸ್ಕಿ ಕ್ಷೇತ್ರದ ಈ ಜಾಗೃತಿ ಅಭಿಯಾನಕ್ಕೆ ಚಾಲನೆ ದೊರಕಿದೆ ಮತ್ತು ಜನರ ಅಭೂತಪೂರ್ವ ಬೆಂಬಲ ದೊರಕುತ್ತಿದೆ ಎಂದರು ಇಷ್ಟೆಲ್ಲ ಹೋರಾಟಗಳು ನಡೆಯುತ್ತಿದ್ರೂ ಸರ್ಕಾರಗಳು ಕಣ್ಣು ತೆರೆಯದಿರುವುದು ವಿಪರ್ಯಾಸವಾಗಿದೆ ಸುರೇಶ್ ಭಗಾನೂರು ಎಸ್9 ಟಿವಿ